ಹಲೋ ಬಿಸಿ ಬೀಸ್, ಎಲ್ಲರೂ ಚೆನ್ನಾಗಿದ್ದೀರಾ? ಹಾಗಾದರೆ ಸೂಪರ್. ಮಾಯಾ ಕ್ರಿಯೇಷನ್ಸ್ ಕನ್ನಡ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ನಿಮಗೆ ಕಾಣಿಸ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ ಅದನ್ನು ಒತ್ತಿ, ನಂತರ ನಿಮಗೆ ಕಾಣಿಸೋವಂಥ ಬೆಲ್ ಐಕಾನ್ನು ಕೂಡ ಒತ್ತಿ. ನಾನು ಯಾವಾಗಲೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಸಿಗತ್ತೆ. ಇವತ್ತಿನ ಈ ವಿಡಿಯೋನಲ್ಲಿ ಗಂಟಲು ನೋವು ಮತ್ತು ಕೆಮ್ಮು, ನೆಗಡಿ ಹೇಗೆ ಕಮ್ಮಿ ಮಾಡ್ಬೋದು, ಆಯುರ್ವೇದ ಟೆಕ್ನಿಕ್ನ ಯೂಸ್ ಮಾಡ್ಕೊಂಡು ಹೇಗೆ ಕಮ್ಮಿ ಮಾಡ್ಬೋದು ಅನ್ನೋದನ್ನು ನೋಡೋಣ. ಗಂಟಲು ನೋವು, ಕೆಮ್ಮು, ನೆಗಡಿ, ಕಫ ಎಲ್ಲ ಇದ್ದಾಗ ಸುಮ್ಮನೆ ತುಂಬ ಇರಿಟೇಟ್ ಆಗಿ ಫೀಲ್ ಆಗುತ್ತೆ. ಅದು ಬೇಗ ಕೂಡ ಕಮ್ಮಿ ಆಗೋದಿಲ್ಲ. ಎಷ್ಟೇ ಟ್ಯಾಬ್ಲೆಟ್ಸ್ ಆಗಲಿ, ಟಾನಿಕ್ಸ್ ತೊಗೊಂಡ್ರು ಅದು ಅಷ್ಟು ಈಸಿಯಾಗಿ ಕಮ್ಮಿನೂ ಆಗೋದಿಲ್ಲ. ಒಂಥರ ಇರಿಟೇಷನ್ ಕೂಡ ಕಮ್ಮಿ ಆಗೋದಿಲ್ಲ. ಬಟ್ ನಾನಿವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಮನೆ ಮದ್ದು. ಅದರಿಂದ ಖಂಡಿತವಾಗ್ಲೂ ಬೇಗ ರಿಲೀಫ್ ಸಿಗುತ್ತೆ. ಮತ್ತು ನಿಮಗೆ ಎಲ್ಲ ಇಂಗ್ರೀಡಿಯೆಂಟ್ಸು ಮನೆಯಲ್ಲೇ ಸಿಗೋದ್ರಿಂದ ಇದು ತುಂಬ ಈಸಿಯಾಗಿ ಒಂದು 5-10 ನಿಮಿಷದಲ್ಲೇ ಪ್ರಿಪೇರ್ ಮಾಡ್ಕೋಬೋದು. ಇದು ನಿಮಗೆ ಹೇಗಿರುತ್ತೆ ಅಂತಂದರೆ ವಿಕ್ಸ್ ಟ್ಯಾಬ್ಲೆಟ್ಸ್ ಬರುತ್ತೆ ಅಲ್ಲ, ಹಂಗಿರುತ್ತೆ. ಬಟ್ ಇದನ್ನು ಮನೇಲೇ ಪ್ರಿಪೇರ್ ಮಾಡ್ಬೋದು. ಇಲ್ಲಿ ಯೂಸ್ ಮಾಡಿರೋಂಥ ಎಲ್ಲ ಇಂಗ್ರೀಡಿಯೆಂಟ್ಸು ನ್ಯಾಚುರಲ್ ಆದ್ದರಿಂದ ಇದರೊಳಗೆ ಯಾವುದೂ ಸೈಡ್ ಎಫೆಕ್ಟ್ಸ್ ಅಂತೂ ಖಂಡಿತವಾಗ್ಲೂ ಇರೋದಿಲ್ಲ. ಹಾಗಾದರೆ ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಮಿಕ್ಸಿ ಜಾರ್ಗೆ ಒಂದು 2 ಇಂಚ್ ಆಗೋಷ್ಟು ಚಕ್ಕೆ, ಕಾಳು ಮೆಣಸು ಒಂದು ಸ್ವಲ್ಪ, ಹಾಗೆ ಒಂದು 4 ಲವಂಗ ಹಾಕಿ ಪುಡಿ ಮಾಡಿ ಇಟ್ಕೊಳ್ಳೋಣ. ಒಂದು ಪ್ಯಾನ್ನ ಇಟ್ಕೊಳ್ಳಿ. ಅದು ಕಾದ ಮೇಲೆ 1 ಕಪ್ ಸಕ್ಕರೆ, ನಾನಿಲ್ಲಿ ಯೂಸ್ ಮಾಡಿರೋಂಥ ಸಕ್ಕರೆ ಆರ್ಗ್ಯಾನಿಕ್ ಸಕ್ಕರೆ. ಇದಕ್ಕೆ ಬೇಕಾದ್ರೆ ನೀವು ಬೆಲ್ಲ ಕೂಡ ಹಾಕೋಬೋದು. 1 ಕಪ್ ಬೆಲ್ಲ ಅಥವಾ ಸಕ್ಕರೆ ಹಾಕಿದ್ದಕ್ಕೆ ಅರ್ಧ ಕಪ್ಪು ನೀರು, ಇದರ ಮೆಷರ್ಮೆಂಟು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲ ಅಥವಾ ಸಕ್ಕರೆ ಆ ನೀರಿನಲ್ಲಿ ಕರಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಕುದಿ ಬರಬೇಕಾದ್ರೆ ನಾನು ಇಲ್ಲಿ ಡ್ರೈ ಜಿಂಜರ್ ಪೌಡರ್, ಹಸಿ ಶುಂಠಿ ಹಾಕ್ಬೋದು ಬೇಕಾದರೆ, ಇಲ್ಲ ಅಂತಂದರೆ ಒಣಗಿರೋ ಶುಂಠಿ ಕೂಡ ಹಾಕ್ಬೋದು. ನಾವು ಮಿಕ್ಸಿಲಿ ಪೌಡ್ರ್ ಮಾಡ್ಕೊಂಡಿದ್ದಂಥದ್ದು ಪೌಡರು. ಇದಕ್ಕೆ ನೀವು ಇವಾಗ ಬೇಕಾದರೆ ಅರಿಶಿನ ಹಾಕ್ಕೋಬೋದು, ಅಥವಾ ನಿಂಬೆಹಣ್ಣು ಕೂಡ ಹಾಕ್ತಾರೆ. ಬಟ್ ನನ್ನ ಮಗನಿಗೆ ಆ ನಿಂಬೆಹಣ್ಣು ಇಷ್ಟವಾಗಲ್ಲ ಅಂತ ನಾನು ಇದ್ರೊಳಗೆ ಹಾಕಿಲ್ಲ. ನೆಕ್ಸ್ಟ್ ಇದಕ್ಕೆ ನಾನು 2 ಸ್ಪೂನು ಜೇನುತುಪ್ಪನ ಹಾಕೋತಾ ಇದ್ದೀನಿ. ನನಗೆ ಆರ್ಗ್ಯಾನಿಕ್ ಜೇನುತುಪ್ಪ ಸಿಗಲಿಲ್ಲ. ನಿಮಗೆ ಆರ್ಗ್ಯಾನಿಕ್ ಸಿಕ್ಕಿದ್ರೆ ಇನ್ನೂ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ ಈ ರೆಮಿಡಿ. ಎಲ್ಲ ಇಂಗ್ರೀಡಿಯೆಂಟ್ಸ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಒಂದು ಸ್ವಲ್ಪ ಕುದಿ ಬರೋ ತನಕ ಕುದಿಸಿ. ಒಂದು 5 ನಿಮಿಷದ ತನಕ ಇದು ಕುದೀಲಿ. ಅಂದರೆ ಅದು 1 ಎಳೆ ಪಾಕ ಅಂತ ಏನು ಹೇಳ್ತೀವಿ ನಾವು, ಸಕ್ಕರೆ ಪಾಕ, ಆ ಥರ ಬರೋ ತನಕ ಇದು ಕುದೀಲಿ. ಅದು ಕುದಿಯೋ ಅಷ್ಟೊತ್ತಿಗೆ ಇದನ್ನು ಎಲ್ಲಿ ಹಾಕಲಿಕ್ಕೆ ಇದನ್ನು ಅರೇಂಜ್ ಮಾಡ್ಕೊಂಬಿಡೋಣ. ನಾನು ಇಲ್ಲಿ ಯೂಸ್ ಮಾಡಿರೋದು ಕೆಳಗಡೆ ಒಂದು ಮ್ಯಾಟ್ ಇದೆ, ಅದರ ಮೇಲೆ ನಾನು ಒಂದು ಬಟರ್ ಪೇಪರ್ನ ಸ್ಪ್ರೆಡ್ ಮಾಡಿದ್ದೀನಿ. ನಿಮಗೆ ಕೇಕ್ ಮಾಡೋವಾಗ ಬಟರ್ ಪೇಪರ್ ಏನು ಯೂಸ್ ಮಾಡ್ತೀವಿ ಆ ಪೇಪರ್ನ ಸ್ಪ್ರೆಡ್ ಮಾಡಿಕೊಂಡ್ರೆ ಸಾಕು. ಈಗ ಕುದ್ದಿರೋದನ್ನು ಆಫ್ ಮಾಡಿಕೊಂಡು, ಇದು ಬಿಸಿ ಇದ್ದಾಗಲೇ ನಾವು ಸಂಡಿಗೆನ ಹೇಗೆ ಹಾಕ್ತೇವೆ ಅದೇ ಥರ ಚಿಕ್ಕದಾಗಿ ಬಿಲ್ಲೆಗಳ ಥರ ಹಾಕ್ಕೊಂಡು ಬನ್ನಿ. ಇದು ಬಿಸಿ ಇದ್ದಾಗಲೇ ಮಾಡಬೇಕು, ತಣ್ಣಕ್ಕಾದ್ಮೇಲೆ ಇದನ್ನು ಹಾಕ್ಲಿಕ್ಕಾಗಲ್ಲ. ಇದರ ಮೇಲೆ ಪುಡಿ ಸಕ್ಕರೆನ ಉದುರಿಸ್ಕೊಂಡು ಬಂದಿದ್ದೀನಿ. ಇಲ್ಲ ಅಂತಂದರೆ ಎತ್ತಿಟ್ಕೊಂಡಾಗ ಇದು ಅಂಟ್ಕೊಂಬಿಡುತ್ತೆ. ಅಂಟೋ ಕಾರಣ ನಾನು ಅಡಿಷ್ನಲ್ ಆಗಿ ಸಕ್ಕರೆನ ಹಾಕಿದ್ದೀನಿ ಇಲ್ಲಿ. ಇದು ಕೂಡ ಬಿಸಿ ಇದ್ದಾಗಲೇ ಸಕ್ಕರೆ ಸ್ಪ್ರೆಡ್ ಮಾಡ್ಕೊಂಬಿಡಿ. ಒಂದು 15-20 ನಿಮಿಷ ಇದನ್ನು ಹೀಗೆ ಬಿಡಿ. ನಂತರ ಇದನ್ನು ಒಂದು ಬಾಕ್ಸ್ನಲ್ಲಿ ತೆಗೆದು ಎತ್ತಿಟ್ಕೋಬಹುದು. ಬೇಕಾದಾಗ ಇದನ್ನು ಬಾಯಿಗೆ ಹಾಕೋಬೋದು. ಅದು ತುಂಬ ಬೇಗ ರಿಲೀಫ್ ಸಿಗುತ್ತೆ ನಿಮಗೆ.
ಈ ರೆಮಿಡಿನ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅನ್ನೋದನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಮೀಟ್ ಯು ಆಲ್ ಇನ್ ಮೈ ನೆಕ್ಸ್ಟ್ ವಿಡಿಯೋ. ಅಂಟಿಲ್ ದೆನ್ ಟೇಕ್ ಕೇರ್. ಬಾಯ್.